ನಾವು ಈ ಒಂದು ವಿಡಿಯೋದಲ್ಲಿ ರೂಟ್ ಎರಡು ಎರಡರ ವರ್ಗಮೂಲ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂಥೇಳಿ ಸಾಧಿಸ್ತಾ ಇದ್ದೇವೆ. ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರೆ ಇರ್ರ್ಯಾಷನಲ್ ನಂಬರ್ ಅಂಥೇಳಿ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ರೂಟ್ ಎರಡು ಅಥವಾ ಎರಡರ ವರ್ಗಮೂಲ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂಥೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಸಾಧಿಸ್ತಾ ಇದ್ದೇವೆ. ಈ ಒಂದು ಸಾಧನೆಯನ್ನು ನಾವು ಪ್ರೂಫ್ ಬೈ ಕಾಂಟ್ರಡಕ್ಟರಿ ಅಂದರೆ ವೈರುಧ್ಯದಿಂದ ಸಾಧನೆ ಅನ್ನುವಂತಹ ತಂತ್ರವನ್ನು ಬಳಸಿ ಮಾಡ್ತಾ ಇದ್ದೇವೆ. ಈ ವೈರುಧ್ಯದಿಂದ ಸಾಧನೆ ಅನ್ನುವಂತಹ ತಂತ್ರ ಏನು ಅಂತ ನಿಮ್ಗೆ ಈಗಾಗಲೇ ತಿಳಿದಿದೆ. ನಾವು ಈ ಒಂದು ಹೇಳಿಕೆಯ ವಿರುದ್ಧ ಹೇಳಿಕೆಯನ್ನು ತೆಗೆದುಕೊಳ್ತೇವೆ. ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರಲಿಲ್ಲ ಅಂದರೆ ಏನಾಗಿರುತ್ತೆ? ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ನಾವೀಗ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸೋದಕ್ಕೆ ಪ್ರಯತ್ನಪಟ್ಟು, ಭಾಗಲಬ್ಧ ಸಂಖ್ಯೆ ಅಂದರೆ ಇಂಗ್ಲೀಷ್ನಲ್ಲಿ ರ್ಯಾಷನಲ್ ನಂಬರ್, ಈ ಭಾಗಲಬ್ಧ ಸಂಖ್ಯೆ ಅಂಥೇಳಿ ಸಾಧಿಸೋದಕ್ಕೆ ಪ್ರಯತ್ನ ಪಡ್ತೇವೆ. ಆ ಸಾಧನೆಯನ್ನು ನಾವು ಮಾಡೋದಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಆಗ ರೂಟ್ ಎರಡು ಒಂದು ಆ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ನಾನು ಇದನ್ನು ನಿಮ್ಗೆ ಇನ್ನಷ್ಟು ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನಿಸ್ತೇನೆ. ಈಗ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಹೇಳಿದ್ರೆ ಈ ಒಂದು ಹೇಳಿಕೆ ಆಗಿರಲಿರೋದಕ್ಕೆ ಸಾಧ್ಯ ಇಲ್ಲ, ತಪ್ಪಾಗಿರುತ್ತೆ. ಅದೇ ನಾನೇನಾದ್ರೂ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿಲ್ಲ, ಈ ಹೇಳಿಕೆ ತಪ್ಪು ಅಂತಾಯಿತು ಅಂದರೆ ಆಗ ಈ ಹೇಳಿಕೆ ಸರಿಯಾಗತ್ತೆ, ಅಂದರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗತ್ತೆ. ಅದಕ್ಕಾಗಿ ಮೊದಲು ನಾವು ರೂಟ್ ಎರಡು ಭಾಗಲಬ್ಧ ಸಂಖ್ಯೆಯ ಸಾಮಾನ್ಯ ರೂಪ ಬರ್ಕೊಳ್ಳೋಣ. ರೂಟ್ ಎರಡರನ್ನ ನಾವೀಗ ಎರಡು ಪೂರ್ಣಾಂಕಗಳ ಅನುಪಾತವಾಗಿ ಎ ಭಾಗಿಸು ಬಿ, ಎ ಬೈ ಬಿ, ಇಲ್ಲಿ ಎ ಮತ್ತು ಬಿ ಎರಡು ಪೂರ್ಣಾಂಕಗಳು ಆಗಿದ್ದಾವೆ. ಎ ಮತ್ತು ಬಿ ಎರಡು ಪೂರ್ಣಾಂಕಗಳಾಗಿದ್ದು ಬಿ ಸೊನ್ನೆಗೆ ಸಮ ಆಗಿರೋದಿಲ್ಲ. ಪೂರ್ಣಾಂಕಗಳು ಬಿನ ಬೆಲೆ ಸೊನ್ನೆ ಆಗಿರೋದಿಲ್ಲ. ಈ ಎ ಮತ್ತು ಬಿನ ಅನುಪಾತ ಹೇಗಿದೆ ಅಂತ ಹೇಳಿದ್ರೆ, ಈ ಎ ಮತ್ತು ಬಿ ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನವನ್ನು ಹೊಂದಿರೋದಿಲ್ಲ. ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನವನ್ನು ಹೊಂದಿರೋದಿಲ್ಲ. ನಾವು ಇಂತಹ ಸಂಖ್ಯೆಗಳನ್ನು ಕೋಪ್ರೈಮ್ಸ್ ನಂಬರ್ಸ್, ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಲೂ ಹೇಳ್ತೇವೆ. ಈ ಎ ಬೈ ಬಿ ಅನುಪಾತ ಅಕಸ್ಮಾತ್ ಏನಾದರೂ ಸಾಮಾನ್ಯ ಅಪವರ್ತನವನ್ನು ಹೊಂದಿದ್ದರೆ, ಒಂದು ಉದಾಹರಣೆಯೊಂದಿಗೆ ನಾನು ನಿಮಗೆ ವಿವರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಈಗ ಎ ಬೈ ಬಿ ರೂಪದಲ್ಲಿರುವ ಒಂದು ಭಾಗಲಬ್ಧ ಸಂಖ್ಯೆ 12/16 ಅಥವಾ 16/12, ಈ ಒಂದು ಭಾಗಲಬ್ಧ ಸಂಖ್ಯೆನ ನೀವು ಗಮನಿಸಿದ್ರೆ ಇದು ಸಾಮಾನ್ಯ ಅಪವರ್ತನವನ್ನು ಹೊಂದಿದೆ, 2 ಮತ್ತು 4. ಈ 4 ನಾನೇನಾದರೂ ಇದನ್ನು ಈಗ ಸರಳ ರೂಪಗೊಳಿಸಿದೆ ಅಂದರೆ ಅಂಶ ಮತ್ತು ಛೇದವನ್ನು ಭಾಗಿಸಿದೆ ಅಂದರೆ 4 × 3 = 12, 4 × 4 = 16, ದೊರೀತಾ ಇರುವಂತಹ 3/4 ನಾವು ಮತ್ತಷ್ಟು ಸರಳ ರೂಪಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಈಗ 3 ಮತ್ತು 4 ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನ ಇರೋದಿಲ್ಲ. ಇಂತಹ ಒಂದು ಫಾರ್ಮ್ ಏನಿದೆಯಲ್ಲ, ಈ ರೀತಿ ಸರಳ ರೂಪವನ್ನು ಪಡ್ಕೊಳ್ಳೋದನ್ನೇ ನಾವು ಇರ್ರೆಡ್ಯೂಸಬಲ್ ಅಂತ ಹೇಳ್ತೇವೆ. ಎ ಬೈ ಬಿ ಅಪರಿವರ್ತನೀಯವಾಗಿದೆ. ಇದು ನಮ್ಮ ಒಂದು ಸಾಧನೆಗೆ ಅತ್ಯಂತ ಪ್ರಮುಖ ಅಂಶವಾಗಿದೆ. ಹಾಗಾಗಿ ಎ ಬೈ ಬಿ ಏನಾಗಿದೆ, ಅಪರಿವರ್ತನೀಯ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಇರ್ರೆಡ್ಯೂಸಬಲ್ ಅಂದರೆ ಮತ್ತಷ್ಟು ಸರಳಗೊಳಿಸೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ನಾವೇನಾದ್ರೂ ಈಗ ಈ ಎ ಬೈ ಬಿ ರೆಡ್ಯೂಸಬಲ್ ಅಂದರೆ ಅಪವರ್ತನಗೊಳಿಸ್ಬೋದು ಅಂತ ಹೇಳಿದ್ರೆ ಸಾಧಿಸಿದ್ರೆ ಆಗ ರೂಟ್ ಎರಡು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ. ಈ ಹೇಳಿಕೆ ತಪ್ಪಾಯಿತು ಅಂದರೆ ಈ ಹೇಳಿಕೆ ಸರಿಯಾಗುತ್ತೆ, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಈಗ ನಾವು ಈ ರೂಟ್ ಎರಡು ಭಾಗಲಬ್ಧ ಸಂಖ್ಯೆಯೇ ಅಥವಾ ಅಭಾಗಲಬ್ಧ ಸಂಖ್ಯೆಯೇ ಅಂಥೇಳಿ ನಾವು ತಿಳಿಯೋದಕ್ಕೋಸ್ಕರ ಮೊದಲಿಗೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಂಡು ಅದನ್ನು ಸಾಮಾನ್ಯ ರೂಪದಲ್ಲಿ ಬರ್ಕೊಂಡಿದ್ದೇವಲ್ಲ, ಈ ಹಂತವನ್ನು ಮುಂದುವರಿಸ್ತಾ ನಾವು ಈ ಎರಡೂ ಬದಿಯಲ್ಲಿ ವರ್ಗಗೊಳಿಸೋಣ.
ಈಗ ನಾವು ವರ್ಗಗೊಳಿಸಿದಾಗ ನಮಗೆ ಎಡಬದಿಯಲ್ಲಿ 2 ದೊರೆಯುತ್ತೆ, ಬಲಬದಿಯಲ್ಲಿ ವರ್ಗಗೊಳಿಸಿದಾಗ ಎ ಬೈ ಬಿನ ಘಾತ 2 ಅಂದರೆ ಎ ಸ್ಕ್ವಯರ್ ಭಾಗಿಸು ಬಿ ಸ್ಕ್ವಯರೇ ಆಗಿದೆ. ಈಗ ಈ ಬಿ ಸ್ಕ್ವಯರನ್ನು ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ ನಾವು ಎರಡೂ ಬದಿಯಲ್ಲಿ ಬಿ ಸ್ಕ್ವಯರ್ನಿಂದ ಗುಣಿಸೋಣ. ನಾವೀಗ ಬಿ ಸ್ಕ್ವಯರನ್ನು ನಿಂದ ಗುಣಿಸಿದಾಗ ಎಡಬದಿಯಲ್ಲಿ ನಮಗೆ 2 ಇಂಟು ಬಿ ಸ್ಕ್ವಯರ್ ಇದೆ, ಇನ್ನು ಬಲಬದಿಯಲ್ಲಿ ಈ ಎರಡು ಬಿ ಸ್ಕ್ವಯರ್ಗಳು ಕ್ಯಾನ್ಸಲ್ ಆಗಿ ಎ ಸ್ಕ್ವಯರ್ ಮಾತ್ರ ಉಳಿದುಕೊಂಡಿದೆ. ಈಗ ಈ ಎ ಸ್ಕ್ವಯರ್ನ ಅರ್ಥ ಏನು ಅಂತ ಹೇಳಿ ನೋಡಿದಾಗ ಎ ಸ್ಕ್ವಯರ್ ಅಂದರೆ 2 ಪಟ್ಟು ಬಿ ಸ್ಕ್ವಯರ್. ಬಿ ಒಂದು ಪೂರ್ಣಾಂಕ ಆಗಿದೆ ಅಂತ ಈಗಾಗಲೇ ಹೇಳಿರೋದ್ರಿಂದ ಬಿನ ಘಾತ 2 ಸಹ ಪೂರ್ಣಾಂಕವಾಗಿದೆ. ಯಾವುದೇ ಸಂಖ್ಯೆಯನ್ನು 2 ಗುಣಿಸಿದಾಗ ಅಥವಾ 2 ಒಂದು ಅಪವರ್ತ್ಯಗಳಾಗಿ ಪಟ್ಟಿ ಮಾಡಿದ್ರೆ ಆಗ ಆ ಸಂಖ್ಯೆ ಒಂದು ಸರಿ ಸಂಖ್ಯೆ ಆಗಿರುತ್ತೆ. ಈಗ ಇದರ ಅರ್ಥ ಏನಾಗಿದೆ ಅಂದರೆ 2 × 1 ಅಂದರೂ ನಮಗೆ 2 ಬರುತ್ತೆ, ಅಥವಾ 2 × 3 ಅಂದರೂ ಸಹ 6 ಬರುತ್ತೆ. 6 ಒಂದು ಸರಿ ಸಂಖ್ಯೆ ಆಗಿದೆ. ನಾನು ಉದಾಹರಣೆಗಳೊಂದಿಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. 2 × 7 ಅಂತ ಹೇಳಿದ್ರೂ ಸಹ ಅದು 14 ಒಂದು ಸರಿ ಸಂಖ್ಯೆ ಆಗಿದೆ. ಹಾಗಾಗಿ ಬಿ ಸ್ಕ್ವಯರ್ ಯಾವುದೇ ಒಂದು ಪೂರ್ಣಾಂಕ ಆಗಿದ್ರೂ 2 ಗುಣಿಸಿದಾಗ ಬರುವಂತಹ ಉತ್ತರ ಸರಿ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಎ ಸ್ಕ್ವಯರ್ ಒಂದು ಸರಿ ಸಂಖ್ಯೆ ಆಗಿದೆ. ಎ ಸ್ಕ್ವಯರ್ ಒಂದು ಸರಿ ಸಂಖ್ಯೆ ಆಗಿದೆ. ಎ ಸ್ಕ್ವಯರ್ ಸರಿ ಸಂಖ್ಯೆ ಆಗಿರೋದ್ರಿಂದ ಎ ಸ್ಕ್ವಯರ್ ಅಂದರೆ ಅರ್ಥ a × a. ಈ ಎರಡೂ ಸಂಖ್ಯೆಗಳನ್ನು ನಾವು ಗುಣಿಸಿದಾಗ ಸರಿ ಸಂಖ್ಯೆ ಬರಬೇಕು ಅಂತ ಹೇಳೋದಾದರೆ ಈಗ ನೀವಿಲ್ಲಿ ನೋಡಿ, ಉದಾಹರಣೆಗೆ 2 ಸರಿ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. 2 × 2 ನಮಗೆ ದೊರಕ್ತಾ ಇರುವಂತಹ ಉತ್ತರ ಸಹ ಸರಿ ಸಂಖ್ಯೆ ಆಗಿದೆ, 2 × 4. ಮತ್ತೊಂದು ಸರಿ ಸಂಖ್ಯೆನ ಯೋಚನೆ ಮಾಡೋಣ. ಈಗ 6 ತೆಗೆದುಕೊಳ್ತೇನೆ. 6 × 6 6 × 6 36 ದೊರಕ್ತಾ ಇರುವಂತಹ ಉತ್ತರ ಸಹ ಸರಿ ಸಂಖ್ಯೆನೇ ಆಗಿದೆ. ಈಗ 2 ಬೆಸ ಸಂಖ್ಯೆನ ತೆಗೆದುಕೊಂಡು ನಾವು ಪರೀಕ್ಷೆ ಮಾಡೋಣ. 3 × 3 9 ಆಗಿದೆ. ಅದೇ ರೀತಿ ನಾವು 7 ತೆಗೆದುಕೊಂಡ್ರೆ 7 × 7 49. ನೀವೀಗ ಗಮನಿಸಿದ್ರೆ ನಾನು 2 ಉದಾಹರಣೆ ತೆಗೆದುಕೊಂಡಿದ್ದೇನೆ. ನೀವು ಮತ್ತಷ್ಟು ಉದಾಹರಣೆಗಳನ್ನು ಪರೀಕ್ಷೆ ಮಾಡಿ ಸಹ ನೀವು ತೀರ್ಮಾನಕ್ಕೆ ಬರಬಹುದು. ಯಾವುದೇ 2 ಸಂಖ್ಯೆ ಸರಿ ಸಂಖ್ಯೆಗಳ ಗುಣಲಬ್ಧ ಸರಿ ಸಂಖ್ಯೆನೇ ಆಗಿರುತ್ತೆ, ಹಾಗೆ 2 ಬೆಸ ಸಂಖ್ಯೆಗಳ ಗುಣಲಬ್ಧ ಬೆಸ ಸಂಖ್ಯೆ ಆಗಿರುತ್ತೆ. ನಾವು ಈ ಹಿಂದೆ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಎ ಸ್ಕ್ವಯರ್ ಸರಿ ಸಂಖ್ಯೆ ಆಗಿದೆ ಅಂತ ಹೇಳಿದ್ರೆ ಎ ಸಹ ಒಂದು ಸರಿ ಸಂಖ್ಯೆನೇ ಆಗಿದೆ. ಎ ಸಹ ಒಂದು ಸರಿ ಸಂಖ್ಯೆ. ನಾವು ಸರಿ ಸಂಖ್ಯೆಯನ್ನು ಒಂದು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಎ ಒಂದು ಸರಿ ಸಂಖ್ಯೆ ಆಗಿದೆ. ಈಗ ಸರಿ ಸಂಖ್ಯೆಯ ಒಂದು ಸಾಮಾನ್ಯ ರೂಪವನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬೋದು. a = 2 × k. ಕೆ ಅನ್ನುವುದು ಯಾವುದೇ ಒಂದು ಪೂರ್ಣಾಂಕ ಆಗಿರಲಿ. ಉದಾಹರಣೆಗೆ ಸರಿ ಸಂಖ್ಯೆ 2 ನಾವು 2 × 1 ಅಂತ ಬರ್ಕೊಳ್ಬೋದು. 4 ಸರಿ ಸಂಖ್ಯೆನ 2 × 2, ಆಗ ಕೆನ ಬೆಲೆ 2 ಆಗಿರುತ್ತೆ. ಅದೇ ರೀತಿ ಎ 10 ಆಗಿದ್ರೆ 2 × 5, ಕೆನ ಬೆಲೆ 5 ಆಗಿರುತ್ತೆ. ಹಾಗಾಗಿ ಎ ಸಮ 2 ಕೆ ಅನ್ನೋದು ಒಂದು ಸರಿ ಸಂಖ್ಯೆಯ ಸಾಮಾನ್ಯ ರೂಪ ಆಗಿರುತ್ತೆ. ಈಗ ಈ ಎ ಅನ್ನುವಂಥದ್ದು ಒಂದು ಸರಿ ಸಂಖ್ಯೆ ಅಂತ ಗೊತ್ತಾಯಿತು. ಈಗ ಬಿ ಸಹ ಸರಿ ಸಂಖ್ಯೆಯೇ ಆಗಿದೆಯೇ ಇಲ್ವೇ ಅಂತ ಪರೀಕ್ಷೆ ಮಾಡೋಣ. ಅದಕ್ಕಾಗಿ ನಾವೀಗ ಎನ ಬೆಲೆಯನ್ನು ಈ ಒಂದು ಸಮೀಕರಣದಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡೋಣ. 2 × b² ಸಮ ಎನ ಘಾತ 2 ಜಾಗದಲ್ಲಿ ಎನ ಬೆಲೆ 2 ಕೆ ಅನ್ನು ನಾನಿಲ್ಲಿ ಬರಿತಾ ಇದ್ದೇನೆ. 2 k² ಅಂತ ಹೇಳಿದ್ರೆ ನಮಗೆ ದೊರೆಯುವಂಥದ್ದು 4 k² ಅಂದರೆ 2 ×
ಬಿ ಸ್ಕ್ವಯರ್ನ ಬೆಲೆ 4 ಕೆ ಸ್ಕ್ವಯರ್ ಆಗಿದೆ. ಈಗ ಎರಡೂ ಬದಿಯಲ್ಲಿ ನಾವು 2 ಭಾಗಾಕಾರ ಮಾಡಿದಾಗ ನಮಗೆ ಉಳಿಯುವಂಥದ್ದು ಬಿ ಸ್ಕ್ವಯರ್ ಸಮ 2 ಕೆ ಸ್ಕ್ವಯರ್. ನೀವಿಲ್ಲಿ ಗಮನಿಸಿದ್ರೆ ಬಿ ಸ್ಕ್ವಯರ್ ಇಸ್ ಈಕ್ವಲ್ ಟು 2 ಕೆ ಸ್ಕ್ವಯರ್ ಮತ್ತು 2 ಇಂಟು ಬಿ ಸ್ಕ್ವಯರ್ ಇಸ್ ಈಕ್ವಲ್ ಟು ಎ ಸ್ಕ್ವಯರ್, ಇವೆರಡೂ ಸಹ ಒಂದೇ ರೂಪದಲ್ಲಿ ಇದೆ. ಈಗಾಗಲೇ ಈ ಹಿಂದೆ ವಿವರಣೆಯನ್ನು ಕೊಟ್ಟಿದ್ದೇವೆ. ಈ ರೂಪದಲ್ಲಿ ಇದ್ದಾಗ ಎ ಸ್ಕ್ವಯರ್ ಒಂದು ಸರಿ ಸಂಖ್ಯೆ ಆಗುತ್ತೆ, ಹಾಗಾಗಿ ಬಿ ಸ್ಕ್ವಯರ್ ಸಹ ಒಂದು ಸರಿ ಸಂಖ್ಯೆಯೇ ಆಗಿದೆ. ಬಿ ಸ್ಕ್ವಯರ್ ಸಹ ಒಂದು ಸರಿ ಸಂಖ್ಯೆ ಆಗಿದೆ. ಬಿ ಸ್ಕ್ವಯರ್ ಒಂದು ಸರಿ ಸಂಖ್ಯೆ ಆದ ಮೇಲೆ ಈ ಒಂದು ಲಾಜಿಕ್ ಪ್ರಕಾರ, ಈ ಒಂದು ವಿವರಣೆಯ ಪ್ರಕಾರ ಬಿ ಸಹ ಸರಿ ಸಂಖ್ಯೆ ಆಗಿದೆ. ಈಗ ಎ ಮತ್ತು ಬಿ, ಎ ಮತ್ತು ಬಿ ಎರಡೂ ಸಹ ಸರಿ ಸಂಖ್ಯೆಗಳಾಗಿವೆ. ಎ ಮತ್ತು ಬಿ ಎರಡೂ ಸರಿ ಸಂಖ್ಯೆಗಳಾಗಿರೋದ್ರಿಂದ ಅವು ಎರಡನ್ನ ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿದೆ. ಅಪವರ್ತನವನ್ನಾಗಿ ಹೊಂದಿದೆ. ಸೊ ಈ ಒಂದು ವಿವರಣೆಯ ಪ್ರಕಾರ ಈ ಎರಡೂ ಸಂಖ್ಯೆಗಳು ರೆಡ್ಯೂಸಬಲ್, ಅಪವರ್ತನೀಯ ಅಪರವರ್ತನೀಯ ಅಂತ ಏನು ನಾವು ಹೇಳಿದ್ವಿ ಅದು ಈಗ ಅಪವರ್ತನಗೊಳಿಸಬಹುದು. ಎ ಮತ್ತು ಬಿ ಎರಡನ್ನು ನಾವು ರೆಡ್ಯೂಸ್ ಮಾಡಬಹುದು, ಅಪವರ್ತನಗೊಳಿಸಬಹುದು. ನಾವು ಊಹಿಸಿಕೊಂಡಿರುವ ಪ್ರಕಾರ ಎ ಮತ್ತು ಬಿ ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನ ಹೊಂದಿರೋದಿಲ್ಲ. ಆದರೆ ಈಗ ನಾವು ಪಡೆದಿರುವಂತಹ ಉತ್ತರದ ಪ್ರಕಾರ ಎ ಮತ್ತು ಬಿ ಎರಡನ್ನು ಸಾಮಾನ್ಯ ಅಪವರ್ತನವಾಗಿ ಹೊಂದಿರೋದ್ರಿಂದ √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ. √2 ಒಂದು ಭಾಗಲಬ್ಧ ಸಂಖ್ಯೆ ಅನ್ನುವಂಥ ಹೇಳಿಕೆ ತಪ್ಪಾಗಿರೋದ್ರಿಂದ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿದ್ದೇವೆ.